ಸರಿ ಬ್ರೋ, ಸಿಗೋಣ. ಥ್ಯಾಂಕ್ ಯು ಸೋ ಮಚ್. ಇರಲಿ ಕೊಡಿ, ಪರವಾಗಿಲ್ಲ. ಟೈರೆಲ್ಲ ಚೇಂಜ್ ಆಯಿತು ನೋಡಿ, ಕ್ಲೀನಾಗೆ ಎಲ್ಲ ಮಾಡಿ ಕೊಟ್ಟಿದ್ದಾರೆ. ಹೊಸ ಅಪೋಲೋ H1 ಈ ಕಡೆ ಫುಲ್ ಹೋಗ್ಬಿಟ್ಟಿದೆ, ಈ ಕಡೆ ಸ್ವಲ್ಪ ಇದೆ. ಅದಕ್ಕೆ ವಾಬ್ಲಿಂಗ್ ಆಗ್ತಿರ್ಬೇಕು ಅಂತ ನಾನು ಅಂದ್ಕೊತೀನಿ. ಇವಾಗಲೂ ವಾಬ್ಲಿಂಗ್ ಆಗ್ತಿದೆಯಾ ಇಲ್ವಾ ಅನ್ನೋದು ಕ್ವಶನ್ ಆಗಿಬಿಟ್ಟಿದೆ. ಒಂದು 50 ಸ್ಪೀಡ್ ಹಿಡಿಬೇಕು, ಆವಾಗಲೇ ಗೊತ್ತಾಗೋದು. ನಾನೇನಕ್ಕೆ ಆ್ಯಕ್ಚುಲಿ ಟೈರು ಫಸ್ಟು ಹಿಂದೆಗಡೆ ಚೇಂಜ್ ಮಾಡಿಸಿ ಮುಂದೆಗಡೆ ಚೇಂಜ್ ಇವಾಗ ಯಾಕೆ ಮಾಡಿಸ್ತಿದ್ದೀನಿ ಅಂತ ಅಂದರೆ 2 ರೀಸನ್ ಇದೆ. ಮೊದಲನೇ ರೀಸನ್ ಬಂದುಬಿಟ್ಟು ವೇರಿಯೇಷನ್ ಇರಲಿ ಅಂತ ಅಂದ್ಬಿಟ್ಟು, ಫಸ್ಟು ಒಂದು ಸ್ವಲ್ಪ ದಿನವರೆಗೂ ವೇರಿಯೇಷನ್ ಇರಲಿ ಹಿಂದೆ ಟೈರ್ಗೂ ಮುಂದೆ ಟೈರ್ಗೆ ಅಂತ. ಎರಡನೇದು, ಇವಾಗ 2 ಟೈರ್ ಒಂದೇ ಸಾರಿ ಸೌದೋಯ್ತು ಅಂತ ಇಟ್ಕೊಳ್ಳಿ, ದುಡ್ಡು ಅಮ್ಮಮ್ಮ ಅಂದರೆ ಒಂದು 10,000 ಬೇಕಾಗುತ್ತೆ, ಕರೆಕ್ಟ್ ಅಲ್ವಾ? ಅದೇ ನೀವು ಒಂದು ಟೈರ್ ಒಂದು ಸಾರಿ ಚೇಂಜ್ ಮಾಡಿಸಿ ಇನ್ನೊಂದು ಟೈರ್ ಇನ್ನೊಂದು ಸಾರಿ ಚೇಂಜ್ ಮಾಡಿಸಿದ್ದೀರಾ ಅಂತ ಅಂದರೆ ನಿಮಗೆ ಆರಾಮಾಗಿ ಸ್ವಲ್ಪ ಫ್ರೀ ಆಗುತ್ತೆ. ಒಂದೇ ಸಾರಿ 10,000 ಖರ್ಚು ಮಾಡಬೇಕಾಗಿರೋದು ಬೇಕಾಗಿಲ್ಲ. ಸ್ಟಾರ್ಟಿಂಗಲ್ಲಿ ಒಂದು 5,000 ಖರ್ಚು ಮಾಡ್ತೀರಾ ಹಿಂದೆ ಟೈರ್ ಚೇಂಜ್ ಮಾಡಿಸೋದಕ್ಕೆ, ಆಮೇಲೆ ಮುಂದೆ ಟೈರ್ಗೆ ಒಂದು 4,500 ರೂಪಾಯಿ ಖರ್ಚು ಮಾಡ್ತೀರಾ. ಇವಾಗ ನಾನು ಹೆಂಗೆ ಪೇ ಮಾಡಿದೆ ಅಂತ. ಸೊ ಇವಾಗ ನನಗೆ ಮುಂದೆ ಟೈರ್ ಅಪೋಲೋ H1 ಬಿದ್ದಿದ್ದು ಬಂದುಬಿಟ್ಟು ಹತ್ರ 4.5 ಯಾ. ಇಲ್ಲ ಇದೆ, ವಾಬ್ಲಿಂಗ್ ಇದೆ, ಲೈಟಾಗಿ ಮೈಲ್ಡಾಗಿ ವಾಬ್ಲಿಂಗ್ ಇದೆ ಇವಾಗ್ಲೂ. ಒಂಚೂರು ಟೆಸ್ಟ್ ಮಾಡೋವರೆಗೂ ಗೊತ್ತಾಗಲ್ಲ, ಯಾಕಂದರೆ ಇವಾಗಲೇ ಫಸ್ಟ್ ಟೈಮ್ 50 ಹೊಡೆದಿದ್ದು. 50ಗೆ ಹತ್ತೋ ಅಷ್ಟೊತ್ತಿಗೆ ಯಾರೋ ಬ್ರಡ್ಡ ಬರ್ತಾರೆ. ಮೈಲ್ಡ್ ವಾಬ್ಲಿಂಗ್ ಇದ್ದೇ ಇದೆ. ಮತ್ತು ಟೊಯೋಟೋ ವೆಲ್ಫೇರ್ ಈ ನಡುವೆ ಬೆಂಗಳೂರಲ್ಲಿ ದುಡ್ಡು ಜಾಸ್ತಿ ಆಗಿಬಿಟ್ಟಿದೆ ಅಂತ ಅನಿಸುತ್ತೆ. 1 ಕೋಟಿಗೆಲ್ಲ ಲೆಕ್ಕನೇ ಇಲ್ಲ. ವೆಲ್ಫೇರ್ ತೊಗೊಂಡು ರೋಡ್ ಮೇಲೆ ಓಡಿಸ್ಕೊಂಡು ಹೋಗ್ತಿದ್ದಾರೆ ನೋಡಿ. ಒಳ್ಳೆ ಹೆವಿ ಕಂಫರ್ಟ್ ಗಾಡಿಗಳು, ಯಾರೂ ಇಲ್ಲವೇ ಇಲ್ಲ, ಡ್ರೈವರ್ ಒಬ್ಬರೇ ಅವರೇ. ಅಣ್ಣ ನಾವು ಬರ್ಬೋದಾ ಒಂದು ಸ್ವಲ್ಪ ಕಾರಲ್ಲಿ ಒಂದಷ್ಟು ದೂರ? ಜಯನಗರಲ್ಲಿ ಇದ್ದೀವಿ ಇವಾಗ. ಸೊ ನಿಮಗೆ ಜಯನಗರಲ್ಲಿ ಮೊದಲು ಸ್ವಿಮ್ಮಿಂಗ್ ಪೂಲ್ ಎಲ್ಲಿತ್ತು ಅಂತ ಗೊತ್ತಿದ್ರೆ ಈ ಏರಿಯಾ ಎಲ್ಲ ಗೊತ್ತಿರುತ್ತೆ. ಜಯನಗರ ಸ್ವಿಮ್ಮಿಂಗ್ ಪೂಲಿಗೆ ಬರಬೇಕಂದ್ರೆ ಈ ಏರಿಯಾ ಎಲ್ಲ ಒಂದು ದೊಡ್ಡಿದು ನಮಗೆ ಆವಾಗ. ಓ ಮೈ ಗಾಡ್, ಜಯನಗರ್ಗೆ ಹೋಗಿದ್ವಿ, ಈಜೊಡ್ಕೊಂಡ್ವಿ, ಒಂದು ಸಮೋಸ ಪಪ್ಸು ತಿಂದ್ವಿ ಬಂದ್ವಿ ಅಂತ ದೊಡ್ಡ ಸೀನೇ ನಡೀತಿತ್ತು ಅವಾಗ, ಜಯನಗರ್ಗೆ ಹೋಗಿದ್ದೀವಿ ಅಂತ ಅಂದರೆ. ಸೊ ಇದನ್ನು ನಾನೊಂದು 2 ಎಪಿಸೋಡ್ ಮಾಡ್ತೀನಿ, ಯಾಕಂದರೆ ಇದಕ್ಕೆ ಮೇಲೆ ನನಗೆ ಕಂಟೆಂಟ್ ಇಲ್ಲ. ಆಗುಂಬೆ ಕಂಟೆಂಟ್ ಎಲ್ಲ ಮ್ಯೂಟ್ ಆಗಿಬಿಟ್ಟಿದೆ, ಸೌಂಡೇ ಇಲ್ಲ ಆಗುಂಬೆ ಕಂಟೆಂಟಲ್ಲಿ. ಬೇಜಾರಾಗ್ಬಿಡ್ತು ಆ ವೀಡಿಯೋಸ್ ಎಲ್ಲ ನೋಡಬೇಕಾದ್ರೆ. ಕುವೆಂಪು ಮನೆಗೆ ಹೋಗಿದ್ದೆ ಆ್ಯಕ್ಚುಲಿ. ಕುವೆಂಪು ಅವ್ರ ಮನೆಯಲ್ಲಿ ಏನೂ ಹಿಡಿಯೋಂಗಿಲ್ಲ, ಸೊ ಡ್ರೋನ್ ಶೂಟ್ ಕೂಡ ಮಾಡೋಂಗಿಲ್ಲ ಅಂತ ಅಂದರು. ಆಚೆ ಕಡೆ ಹಾಕಿದ್ರು ನೋ ಡ್ರೋನ್ ಫುಟೇಜಸ್ ಆ್ಯಂಡ್ ಆಲ್ ಅಂತ. ಆಬ್ವಿಯಸ್ಲಿ ನಾವು ಬಿಡ್ತೀವ, ಸೊ ಹಿಡ್ಕೊಂಡು ಬಿಟ್ಟಿದ್ವಿ. 1-2 ಫುಟೇಜ್ ಹಿಡ್ದಿದ್ದೀನಿ, ಹಾಕ್ತೀನಿ ನೋಡಿ ಈ ವಿಡಿಯೋದಲ್ಲೇ. ತುಂಬ ಚೆನ್ನಾಗಿತ್ತು ಕುವೆಂಪು ಅವ್ರ ಮನೆ. ಒಂದು ವೇಳೆ ಕುಪ್ಪಳ್ಳಿಗೆ ಆ ಕಡೆ ಎಲ್ಲ ಹೋದಾಗ ಏನಾದರೂ ಕೆಲಸ ಇದ್ದು ಒಂದು ಸಾರಿ ಹೋಗ್ಬಿಟ್ಟು ವಿಸಿಟ್ ಆಗಿಬಿಟ್ಟು ಅವ್ರ ಮನೆ ನೋಡಿ ಆಮೇಲೆ ಅವ್ರ ಭಾಗವತ ತಿಳ್ಕೊಂಡು ಎಲ್ಲ ವಾಪಸ್ ಬರ್ಬೋದು. ಬಟ್ ಅಲ್ಲಿ ಇನ್ನೊಂದು ಏನಂತ ಅಂದರೆ ಕಾಡಾಗಿರೋದ್ರಿಂದ ಸಿಕ್ಕಾಪಟ್ಟೆ ಹಾವುಗಳಿದೆ. ಏನಿಲ್ಲ, ನಾನು ಕುವೆಂಪು ಅವ್ರ ಮನೆಯಿಂದ ಹಿಂಗೆ ಆಚೆ ಬಂದ, ನನ್ನ ಕಣ್ಣು ಮುಂದೆನೇ ನನ್ನ ಕಾಲು ಇನ್ನೇನು ಇಡಬೇಕು ರಪ್ಪಂತ ಒಂದು ರೋಡಿಂದ ಇನ್ನೊಂದು ರೋಡ್ಗೆ ಹಂಗೆ ಹೋಯ್ತು ಹಾವು. ನಾಗರಾವು, ಅದೂ ದೊಡ್ಡದು. ನನಗೆ 1 ಸೆಕೆಂಡ್ ಎದೆ ಗಡಗಡ ಜಡ ಫುಲ್ಲು.
ಹಂಗಾಯಿತು. ಸೊ ಒಂದು ಸಾರಿ ಆದರೂ ನೀವು ಕುವೆಂಪು ಅವ್ರ ಮನೆ ಹತ್ರಕ್ಕೆ ಹೋಗಿ ಬರಲೇಬೇಕಾಗುತ್ತೆ. ಚೆನ್ನಾಗಿದೆ. ಅವರು ಓದಬೇಡಿ, ಪರವಾಗಿಲ್ಲ. ಅವ್ರ ಬುಕ್ಕು ಬರೆದಿರೋದು ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂತ ಅಂದರೆ ಓದಬೇಡಿ. ಇಂಟ್ರೆಸ್ಟ್ ಇರೋರು ದಯವಿಟ್ಟು ಓದಿ, ತುಂಬ ಚೆನ್ನಾಗಿದೆ ಬುಕ್ಸ್ ಎಲ್ಲ. ಬಟ್ ಅವ್ರು ಹುಟ್ಟಿದ್ದು ಬೆಳೆದಿದ್ದು ಅವರ ಪ್ರತಿಯೊಂದು ಪ್ರಶಸ್ತಿ, ಪ್ರತಿಯೊಂದು ಬರೆದಿರೋಂತಹ ಬುಕ್ಕು, ಪ್ರತಿಯೊಂದು ಅವ್ರ ಹತ್ರನೇ ಇದೆ, ಆ ಮನೆಯಲ್ಲಿದೆ. ನೀವು ಪ್ರತಿಯೊಂದನ್ನು ನೋಡ್ಬೋದು. ಅವ್ರ ಮನೇಲಿ ಯೂಸ್ ಮಾಡ್ತಾ ಇದ್ದಿದ್ದು ಸಾಮಾನುಗಳು, ವಸ್ತುಗಳಾಗಲಿ, ಊಟ ಮಾಡೋಕ್ಕಾಗಲಿ ಇಲ್ಲ ತಿನ್ನೋಕ್ಕಾಗಲಿ ಬಳಸ್ತಾ ಇದ್ದಿದ್ದು, ಬಟ್ ಸ್ಟೋವು, ಗ್ಯಾಸು, ಪ್ರತಿಯೊಂದು ಅವ್ರ ಮನೆಯಲ್ಲಿದೆ. ಇನ್ನು ಚೆನ್ನಾಗಿ ಪ್ರಿಸರ್ವ್ ಮಾಡಿದ್ದಾರೆ. ಅದಕ್ಕೆ ತುಂಬ ಖುಷಿ ಆಯಿತು ನನಗೆ ಆ್ಯಕ್ಚುಲಿ ನೋಡಿಬಿಟ್ಟು. ಇದನ್ನೆಲ್ಲ ಹಿಡಿಯೋದಕ್ಕೆ ಆ್ಯಕ್ಚುಲಿ ವೀಡಿಯೋ ಹಿಡಿಯೋದಕ್ಕೆ ಪರ್ಮಿಷನ್ ಇಲ್ಲ, ಅಲೋ ಮಾಡೋದಿಲ್ಲ. ಸರ್ ಒಳಗಡೆ ವೀಡಿಯೋ ಹಿಡಿಬಾರ್ದು ಅಂತ ಒಂದು ಟಿಕೆಟ್ ಕೊಡ್ತಾರೆ, ಆವಾಗಲೇ ಹೇಳ್ಬಿಡ್ತಾರೆ. ಗೋಪ್ರೋ ಎಲ್ಲ ಆಫ್ ಮಾಡಿಬಿಟ್ಟು ಬ್ಯಾಗಲ್ಲಿ ಎತ್ತಿಟ್ಕೊಳ್ಳಿ. ಇನ್ನು ಒಳಗಡೆ CCTV ಕ್ಯಾಮ್ರಾಗಳು ಬೇರೆ ಇದೆ ಅಲ್ಲ. ಎಲ್ಲಂಟಿ ಆಪೋಸಿಟ್ ರೋಡಲ್ಲಿ ಎಲ್ಲಿ ನುಗ್ಗಕ್ಕೆ ಹೋಗ್ತಿದ್ದೀರಾ? ಸೊ ಸಿಗ್ನಲಿಂದ ರೈಟ್ ತೊಗೊಂಡ್ರೆ ನಮ್ಮ ಬನ್ನೇರುಘಟ್ಟ. ಅಯ್ಯೋ ಬಿದ್ದೋಗ್ಬಿಟ್ರಲ್ಲ ಒಬ್ಬರು. ಏನಾಯ್ತಪ್ಪ ಪಾಪ? ಅಯ್ಯೋ ಮಾಡಾತಾನೆ. ಅವನು ಪ್ಯಾರಲೈಸೋ ಏನೋ ಆಯಿತು ಅಂತ ಅನಿಸುತ್ತೆ. ಎಲ್ಲರೂ ಎತ್ಬಿಟ್ಟು ನೀರು ಕೊಡ್ತಿದ್ದಾರೆ. ಮೇ ಬಿ ತಲೆ ಸುತ್ತಬಿಟ್ಟಿರ್ಬೋದು. ನೋಡಿ ಬಿಸಿಲು ಯಾವ ಲೆವೆಲ್ಗಿದೆ ಅಂತಂದರೆ ಪಾಪ ವಯಸ್ಸು ಬೇರೆ ಆಗಿಬಿಟ್ಟಿದೆ. ವಯಸ್ಸಾಗಿರೋದಕ್ಕೆ ತಲೆ ಸುತ್ತು ಕೆಳಗಡೆ ಬಿದ್ದುಬಿಟ್ಟಿದ್ದಾರೆ. ವಿಟಮಿನ್ಸು ಎಲ್ಲ ಕಮ್ಮಿ ಆಗ್ಬಿಡುತ್ತಲ್ಲ ವಯಸ್ಸಾಗ್ತಾ ಆಗ್ತಾ. ನೆನ್ನೆ ಆ್ಯಕ್ಚುಲಿ ಒಂದು ಕತೆ ಓದ್ತಿದ್ದೆ. ನಮ್ಮ ಕನ್ನಡದ ಆರ್ಟಿಕಲ್ಲು, ಕತೆ, ಸ್ಟೋರಿ ಏನಾದರೂ ತಿಳ್ಕೊಬೋದು. ಕತೆ ಹೆಸರು ಬಂದುಬಿಟ್ಟು ಪುಟ್ಟನ ಬೆಕ್ಕು. ಓಕೆನಾ? ಇದೊಂದು ಮಾರಲ್ ಸ್ಟೋರಿ. ಇವಾಗ ನಾನು ನಿಮ್ಗೆ ಏನಕ್ಕೆ ಹೇಳ್ತೀನಿ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಪುಟ್ಟ ಅನ್ನೋನಿಗೆ ತುಂಬ ಅನಿಮಲ್ ಅಂದರೆ ತುಂಬ ಪ್ರಾಣ. ಈ ಪ್ರಾಣಿ ಪಕ್ಷಿ ಈ ಥರವೆಲ್ಲ ಕಂಡ್ರೆ ತುಂಬ ಇಷ್ಟ ಇರುತ್ತೆ ಅವನಿಗೆ. ಇಂಥ ಟೈಮಲ್ಲಿ ಅಕ್ಕಪಕ್ಕ ಇರುತ್ತಲ್ಲ, ಅಕ್ಕಪಕ್ಕ ಬೆಕ್ಕು, ನಾಯಿ ಈ ಥರವೆಲ್ಲ ಅದನ್ನ ಎತ್ಕೊಂಡು ಮುದ್ದಾಡ್ತಾ ಇರ್ತಾನೆ. ಅವರಮ್ಮ ಹತ್ರ ಸುಮಾರು ಸಾರಿ ಕೇಳಿರ್ತಾನೆ. ಅವರಮ್ಮ ಒಪ್ಕೊಂಡಿರೋದಿಲ್ಲ, ಬೇಡ ತೊಗೊಳೋದು, ಸಾಕಬೇಕು, ಸಲಗಬೇಕು ಅಂತ ಎಲ್ಲ ಅಂದ್ಬಿಟ್ಟು. ಆವಾಗ ಪುಟ್ಟ ಎತ್ಕೊಂಡು ಸರಿ ಆಯಿತು ಬಿಟ್ಬಿಡೋಣ ಅಂತ ಸುಮ್ಮನೆ ಇರ್ತಾನೆ. ಮನೆ ಹತ್ರ ಇಲಿಗಳ ಕಾಟ ಜಾಸ್ತಿ ಇರುತ್ತೆ, ತುಂಬ ಇಲಿಗಳಿರುತ್ತೆ. ಅವನಿಗೆ ಏನು ಮಾಡಬೇಕು ಅಂತ ಗೊತ್ತಿರಲ್ಲ. ಅವ್ರ ಅಮ್ಮನೂ ಅದ್ರ ಬಗ್ಗೆನೇ ಕ್ರಿಪ್ ಮಾಡ್ತಿರ್ತಾರೆ ಯಾವಾಗ್ಲೂ. ಅಯ್ಯೋ ಮನೆ ಹತ್ರ ಸುಮಾರು ಇಲಿಗಳಿದೆ, ಎಲ್ಲ ಬಟ್ಟೆನೆಲ್ಲ ಹರಿದಾಕ್ತಿದೆ, ಮಾಡಿದ ಊಟನೆಲ್ಲ ತಿಂತಿದೆ, ಚಲಾಪಿಲಿ ಮಾಡ್ತಿದೆ, ಕಸ ಎಲ್ಲ ಅಂತ ಅಂದ್ಬಿಟ್ಟು. ಸೊ ಒಂದಿನ ಏನಾಗುತ್ತೆ, ಪುಟ್ಟ ಯೋಚನೆ ಮಾಡ್ತಾನೆ, ಒಂದು ಬೋಂಡ ಒಳಗಡೆ ವಿಷ ಮದ್ದು ಹಾಕ್ಬಿಟ್ಟು ಇಲಿಗಳನ್ನೆಲ್ಲ ಸಾಯಿಸ್ಬಿಡೋಣ ಅಂತ. ಅವ್ರ ಅಮ್ಮ ಹತ್ರ ಹೋಗ್ಬಿಟ್ಟು ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದಾಗ ಅವ್ರ ಅಮ್ಮ ಎತ್ಕೊಂಡು ಬೇಡ, ಸುತ್ತಮುತ್ತ ಮನೆ ಅವರೆಲ್ಲ ಬೆಕ್ಕು, ನಾಯಿ ಎಲ್ಲ ಸಾಕಿದಾರಲ್ಲ, ಒಂದು ವೇಳೆ ಅವೇನಾದರೂ ತಿನ್ಬಿಟ್ರೆ ಸತ್ತೋಗ್ಬಿಡುತ್ತೆ ಅಂತ ಹೇಳ್ತಾರೆ ಅವರಮ್ಮ. ಹಾಗಾದರೆ ನಾವೇ ಯಾಕೆ ಒಂದು ಬೆಕ್ಕು ತೊಗೊಂಬರ್ಬಾರ್ದು ಅಂತ ಪುಟ್ಟ ಕೇಳ್ತಾನೆ. ಆವಾಗ ಅವರಮ್ಮ ಸರಿ ಒಳ್ಳೆ ಐಡಿಯಾ ಅಂತ ಅಂದ್ಬಿಟ್ಟು ಒಂದು ಚಿಕ್ಕ ಬೆಕ್ಕು ಮರಿನ ತೊಗೊಂಬರ್ತಾರೆ. ಚಿಕ್ಕ ಬೆಕ್ಕು ಮರಿನ ತೊಗೊಬರ್ತಾರೆ. ಪುಟ್ಟಾಗೆ ಎಲ್ಲಿಲ್ಲದ ಖುಷಿ, ಸಂಭ್ರಮ, ಸಂತೋಷ ಫುಲ್ಲು ಪುಟ್ಟನಿಗೆ. ಖುಷಿಯಾಗಿ ಅದನ್ನು ಒಂದು 4-5 ತಿಂಗಳು ಸಾಕ್ತಾ ಇರ್ತಾನೆ. ದಿನಾಗಲೂ ಹಾಲು ಹಾಕೋದು, ದಿನಾಗಲೂ. ಚಿಕ್ಕದಲ್ವಾ, ದೊಡ್ಡದಾದ್ಮೇಲೆ ಅಲ್ವಾ ಹಂಟಿಂಗ್ ಮಾಡೋಕ್ಕೆ ಶುರು ಮಾಡೋದು. ಸೊ ಅವೆಲ್ಲ ಅದರದ್ದು ನ್ಯಾಚುರಲ್ ಎಬಿಲಿಟೀಸ್. ಹಂಟ್ ಮಾಡೋದು, ಹಿಡಿಯೋದು, ತಿನ್ನೋದು, ಕಚ್ಚಾಕೋದು, ಸಾಯಿಸೋದು ಇಲಿಗಳನ್ನೆಲ್ಲ, ಅದೆಲ್ಲ ನ್ಯಾಚುರಲ್ ಎಬಿಲಿಟೀಸ್. ಸೊ ಬರ್ತಾ ಪುಟ್ಟ ಏನು ಮಾಡ್ತಾನೆ, ಚೆನ್ನಾಗಿ ಬಿಸ್ಕೆಟು, ಅದರದ್ದು ಫೇವ್ರೇಟ್ ಬಂದುಬಿಟ್ಟು ಬಿಸ್ಕೆಟು ಮತ್ತು ಹಾಲು ಟೈಮ್ ಟು ಟೈಮ್, ಅಂದರೆ 3 ಹೊತ್ತು ಅಲ್ದಿರ ಇದ್ರೂ 6 ಹೊತ್ತಾದರೂ ಕೊಡ್ತಿದ್ದ ಪುಟ್ಟ. ಈ ಥರ ಪದಾರ್ಥಗಳೆಲ್ಲ ತಿನ್ನಿಸ್ತಾನೆ ಇರ್ತಿದ್ದ. ಇವಾಗ ಒಂದು ಸ್ವಲ್ಪ ಒಂದು 2 ತಿಂಗಳು ಆಗುತ್ತೆ ಈ ಥರ ಮಾಡಿ ಒಂದು ಸ್ವಲ್ಪ ದೊಡ್ಡದಾಗುತ್ತೆ ಬೆಕ್ಕು. ಆದರೆ ಅದ್ರ ಮುಂದೆ ಇಲಿಗಳು ಓಡಾಡಿದ್ರೂ ಅದಕ್ಕೆ ಟೆನ್ಷನ್ನೇ ಇರೋಲ್ಲ, ತಲೆನೇ ಕೆಡಿಸ್ಕೊಳಲ್ಲ. ನಾನು ಹಂಟ್ ಮಾಡಬೇಕು, ನಾನು ಬಿಡಬೇಕು, ಈ ಥರ ಏನು ಯೋಚನೆ ಮಾಡೋದಿಲ್ಲ. ಅದ್ರ ಪಾಡ್ಗೆ ಅದು ಕೂತಿರುತ್ತೆ. ಇಲಿ ಬೆಕ್ಕು ಮುಂದೆ ಓಡಾಡಿದ್ರೂ ಬೆಕ್ಕು ತಲೆ ಕೆಡಿಸ್ಕೊಳಲ್ಲ.
ಆವಾಗ ಬರೋರು ಹೋಗೋರೆಲ್ಲ ತುಂಬ ಚೆನ್ನಾಗಿದೆ ಬೆಕ್ಕು, ಮುದ್ದಾಗಿ ಸಾಕಿದ್ದೀರಾ, ತುಂಬ ಚೆನ್ನಾಗಿ ಕಾಣ್ತಿದೆ ಅಂತ ಎಲ್ಲ ಹೇಳ್ಬಿಟ್ಟು ಮುದ್ದು ಮಾಡಿಬಿಟ್ಟು ಹೋಗೋರು. ಆದರೆ ಅವರಮ್ಮ ಕೊರತೆ, ನಾವು ತಂದಿರೋದು ಇಲಿ ಹಿಡಿಯೋದಕ್ಕೆ, ಇದು ನೋಡಿದ್ರೆ ಇಲಿನೇ ಹಿಡೀತಿಲ್ಲ, ಚೆನ್ನಾಗಿ ತಿಂದು 3 ಹೊತ್ತು 4 ಹೊತ್ತು 5 ಹೊತ್ತು 6 ಹೊತ್ತು ಮಲಗ್ತಿದೆ, ಏನು ಮಾಡೋಣ ಇದಕ್ಕೆ ಪರಿಹಾರ ಅಂತ ಅಂದ್ಬಿಟ್ಟು. ಸೊ ಏನು ಇದ್ರ ಬಗ್ಗೆ ಏನು ಅಷ್ಟೊಂದು ತಲೆ ಕೆಡಿಸ್ಕೊಂಡಿರಲ್ಲ. ಒಂದು ಸಾರಿ ಏನಾಗುತ್ತೆ, ಮನೆಯಲ್ಲಿರೋ ಸಾಮಾನು, ಅಡುಗೆ ಮನೆದು ಎಲ್ಲ ಐಟಮ್ಸ್ನೆಲ್ಲ ಈ ಇಲಿಗಳೆಲ್ಲ ತಿಂದು ಬಟ್ಟೆ ಎಲ್ಲ ಹರಿದಾಕ್ಬಿಟ್ಟು ಕಚ್ಚಾಕ್ಬಿಟ್ಟು ಅವುಗಳ ಪಾಡಿಗೆ ಹೋಗ್ಬಿಡುತ್ತೆ. ಅವಾಗ ಅವ್ರ ಅಮ್ಮ ವಾಪಸ್ ಬಂದುಬಿಟ್ಟು ನೋಡಿಬಿಟ್ಟು, ಅಯ್ಯೋ ದೇವ್ರೆ ಏನಪ್ಪ ಆಗ್ತಿದೆ, ಮನೇಲಿ ಬೆಕ್ಕಿದ್ರು ಈ ಥರ ನಡೀತಿದೆ ಅಂತ ಅಂದ್ಕೊಂಡು ಅವಾಗ ಅಮ್ಮ ಅವ್ರ ಅಪ್ಪ ಬರ್ತಾರೆ, ಅಂದರೆ ಪುಟ್ಟನ ತಾತ ಕೂತ್ಕೊಂಡು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಬೆಕ್ಕಿಗೆ ಪುಟ್ಟ ಟೈಮ್ ಟು ಟೈಮ್ ಊಟ, ಹಾಲು, ಬಿಸ್ಕೆಟು ಎಲ್ಲ ಕೊಡ್ತಿರ್ತಾನಲ್ಲ. ತಾತ ನೋಡಿಬಿಟ್ಟು ಪುಟ್ಟನ ಹತ್ರ ಒಂದು ಮಾತು ಹೇಳ್ತಾರೆ, ಪುಟ್ಟ ನೋಡು, ನೀನು ಟೈಮ್ ಟು ಟೈಮ್ ಊಟ ಕೊಡೋದು ತಪ್ಪು ಅಂತ ಹೇಳ್ತಿಲ್ಲ, ಆದರೆ ನೀನು ಇಷ್ಟೊಂದು ಊಟ ಕೊಡೋದು ತುಂಬ ತಪ್ಪು. ಯಾಕಂದರೆ ಒಂದು ಬೆಕ್ಕಿಗೆ ಹಂಟಿಂಗ್ ಅನ್ನೋದು, ಒಂದು ಇಲಿನ ಕೊಂದು ತಿನ್ನೋದು ಅನ್ನೋದು ನ್ಯಾಚುರಲಾಗಿ ಬಂದ್ಬಿಡಬೇಕು. ಆದರೆ ನೀನು ಬೆಕ್ಕು ನೋಡಿದ್ರೆ ಟೈಮ್ ಟು ಟೈಮ್ ಊಟ, ಹಾಲು ಎಲ್ಲ ಸಿಗೋದಕ್ಕೆ ಆರಾಮಾಗಿ ಕೂತ್ಕೊಂಡಿದೆ. ಸೊ ದಿನಕ್ಕೆ 3 ಹೊತ್ತು ಊಟ ಹಾಕು, ಆವಾಗ ಹೆಂಗೆ ಅದು ಇಲಿಗಳನ್ನೆಲ್ಲ ಕೊಂದು ತಿನ್ನಲ್ಲ ನೋಡೋಣ ಅಂತ ತಾತ ಹೇಳ್ತಾರೆ. ಪುಟ್ಟನಿಗೆ ಅವಾಗ ತಲೆಗುಡಿಯುತ್ತೆ, ಹೌದಲ್ಲ ನಾನು ಇಷ್ಟೊಂದೆಲ್ಲ ಕೊಡ್ತಿದ್ರೆ ಇದು ಹೆಂಗೆ ಹಿಡಿದು ತಿನ್ನಲ್ಲ ಇಲಿಗಳನ್ನೆಲ್ಲ, ನೋಡೇ ಬಿಡೋಣ ಅಂತ ಅಂದ್ಬಿಟ್ಟು ಅವತ್ತಿಂದಾನೆ 3 ಹೊತ್ತು ಹಾಕ್ತಾನೆ ಪುಟ್ಟ ಊಟ ಅಷ್ಟೇ. ಅವತ್ತು ಸಾಯಂಕಾಲದಿಂದನೇ ಬೆಕ್ಕು ಇಲಿಗಳನ್ನ ಹಿಡಿಯೋದಕ್ಕೆ ಶುರು ಮಾಡುತ್ತೆ. ಮಾರಲ್ ಆಫ್ ದ ಸ್ಟೋರಿ ಹೇಳ್ತೀನಿ, ಏನಕ್ಕೆ ಈ ಕತೆ ಹೇಳಿದೆ, ಏನಕ್ಕೆ ಸ್ಟೋರಿ ಬಂತು, ನಿಮಗೆ ಹೆಂಗೆ ಅನ್ವಯ ಆಗುತ್ತೆ, ನಮಗೆ ಹೆಂಗೆ ಅನ್ವಯ ಆಗುತ್ತೆ ಅನ್ನೋದು ನಾನು ನಿಮ್ಗೆ ಇವಾಗ ಹೇಳ್ತೀನಿ. ನಾವು ನಮ್ಮ ಹತ್ರ ಎಷ್ಟೇ ದುಡ್ಡಿದ್ರು, ಎಷ್ಟೇ ಕಾಸಿದ್ರು, ಎಷ್ಟೇ ಇದ್ರೂ ನಾವು ಕಾಲ ಮೇಲೆ ಕಾಲು ಹಾಕ್ಕೊಂಡು ಕುತ್ಕೊಂಡು ತಿನ್ನೋದಕ್ಕಿಂತ ಹೊರಗಡೆ ಹೋಗ್ಬಿಟ್ಟು ದುಡಿಯೋದು ತುಂಬ ಇಂಪಾರ್ಟೆಂಟು. ಯಾಕಂದರೆ ಹೊರಗಡೆ ಹೋಗಿ ದುಡ್ದಾಗೆ ನಮಗೆ ಗೊತ್ತಾಗೋದು ಹಣದ ಒಂದು ವ್ಯಾಲ್ಯೂ, ಹಣ ಹೆಂಗೆ ಬರುತ್ತೆ, ಒಂದೊಂದು ರೂಪಾಯಿಗೆ ಎಷ್ಟೆಷ್ಟು ಕಷ್ಟಪಡಬೇಕು ಅಂತ. ಕಾಲ ಮೇಲೆ ಕಾಲು ಹಾಕ್ಕೊಂಡು ಕುತ್ಕೊಂಡು ಇರೋದನ್ನ ಸವಿಯೋದು, ಅಂದರೆ ಇರೋ ದುಡ್ಡನ್ನ ತಿಂದು ಮುಗಿಸೋದು ಎಷ್ಟೊತ್ತು ಬೇಕಾಗಿಲ್ಲ. ಸೋಂಬೇರಿಯಾಗಿರಬೇಡಿ, ಚೆನ್ನಾಗಿ ದುಡೀರಿ, ತುಂಬ ದುಡ್ಡು ಮಾಡಿ, ಯಾವತ್ತೂ ಸೋಂಬೇರಿಯಾಗಿರಬಾರ್ದು ಅಂತ ಆ ಕಥೆಯ ಅರ್ಥ. ಸರಿ ಸ್ನೇಹಿತರೆ, ಸಿಗೋಣ. 6.5 hours later. ಲವ್ಲಿ ವ್ಯೂವರ್ಸ್, ಗಾಡಿ ರೆಡಿ ಆಗಿದೆ. ಸೊ ಚೈನ್ ಸ್ಪ್ರಾಕೆಟ್ಟು ಚೇಂಜ್ ಮಾಡಬೇಕು ಅಂತ ಹೇಳಿದ್ರು ಕಂಪ್ಲೀಟಾಗಿ, ಯಾಕಂದರೆ ಚೈನ್ ವೇರಿಯೇಷನ್ ಇತ್ತು. ನನಗೆ ತಲೆ ಮೇಲೆ ಕಲ್ಲು ಬಿದ್ದಂಗೆ ಆಯಿತು. ಮತ್ತು ಇವತ್ತು ತಾನೇ ಟೈರ್ ಚೇಂಜ್ ಮಾಡಿಸಿದ ತಕ್ಷಣ ಇವಾಗ ಚೈನ್ ಪ್ರಾಬ್ಲಮ್ ಆಯ್ತಲ್ಲಪ್ಪ, ಮತ್ತು 3,000 ರೂಪಾಯಿ 3,500 ರೂಪಾಯಿ ಖರ್ಚು ಮಾಡಬೇಕು ಅಂತ ಅಂದ್ಕೊಂಡೆ. ಬೇಜಾರಾಯಿತು ತುಂಬ. ಸೊ ಚೈನ್ ಕಂಪ್ಲೀಟಾಗಿ ಚೇಂಜ್ ಮಾಡಿಲ್ಲ, ಫ್ರಂಟು ಚಿಕ್ಕ ಸ್ಪ್ರಾಕೆಟ್ ಮಾತ್ರ ಚೇಂಜ್ ಮಾಡಿದ್ದಾರೆ. ಅವರು ಗಾಡಿ ಓಡಿಸ್ಕೊಂಡು ಹೋಗಿ ಮತ್ತೆ ವಾಪಸ್ ಬಂದು ಹೇಳಿದ್ರು, ಬ್ರೋ ಫಿಕ್ಸ್ ಆಗಿಬಿಟ್ಟಿದೆ ಬ್ರೋ ಅಂತ ಅಂದ್ಬಿಟ್ಟು. ನನಗೆ ನಂಬೋಕ್ಕಾಗಿಲ್ಲ. ಸೊ ನಾನು ಇವಾಗ ಒಂದು ಕೆಲಸ ಮಾಡ್ತೀನಿ, ಇಲ್ಲಿಂದ ಗೊಟ್ಟಿಗೆರೆವರೆಗೂ ಹೋಗ್ಬಿಟ್ಟು ಗೊಟ್ಟಿಗೆರೆ ಹತ್ರ ಪೆಟ್ರೋಲ್ ಹಾಕ್ಸ್ಕೊಂಡು ಮತ್ತೆ ವಾಪಸ್ ಬಂದು ಬಿಲ್ ಪೇ ಮಾಡಿ ಹೋಗೋಣ. ವೆಲ್, ಫಿಕ್ಸ್ ಆಗಿದ್ರೆ ನನಗಂತೂ ಫುಲ್ ಖುಷಿ. ಚೈನ್ ಸೌಂಡ್ ಬರೋದಿಲ್ಲ ಒಂದು. ಸೊ ನನಗೆ ಗಾಡಿ ಅಟ್ಲೀಸ್ಟ್ ಒಂದು 50ಗೆ ರೀಚ್ ಆಗಿಬಿಡ್ಬೇಕು. ಈ ರೋಡಲ್ಲಿ ರೀಚ್ ಆಗೋದು ಸ್ವಲ್ಪ ಕಷ್ಟ ಇದೆ. ಅವ್ರು ಹೇಳ್ತಿದ್ರು ಸಖತ್ತಾಗಿ ಓಡ್ತಿದೆ ಗಾಡಿ, ಪರ್ಫಾರ್ಮ್ ಮಾಡ್ತಿದೆ ಅಂತ ಅಂದ್ಬಿಟ್ಟು ಓಡಿಸ್ಕೊಂಡು ಹೋಗ್ಬಿಟ್ಟು ಬಂದು. ಒಂದು ವೇಳೆ ಅದೇ ಥರ ಆದರೆ ನನಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ. ಯಾಕಂದರೆ ನನಗೆ ಗಾಡಿಯಲ್ಲಿ ಒಂದು ಚೂರು ಪ್ರಾಬ್ಲಮ್ ಇದ್ರೂ ನನಗೆ ಇಷ್ಟನೇ ಆಗೋದಿಲ್ಲ. ಓಹೋ ಗುರು, ಫಿಕ್ಸ್ ಆಗೋಯ್ತು ಗುರು, ಫುಲ್ ಖುಷಿ ಆಗ್ತಿದೆ ನನಗಂತೂ. ವೆಲ್, ಎಕ್ಸೈಟ್ಮೆಂಟ್ಸ್ ಅಸೈಡ್, ಇನ್ನೊಂದು ಸಾರಿ ಚೆಕ್ ಮಾಡಿಬಿಡೋಣ. ಎಸ್, ನೋ ಪ್ರಾಬ್ಲಮ್ ಅಟ್ ಆಲ್, ಪ್ರಾಬ್ಲಮೇ ಇಲ್ಲ. ಕ್ರೇಜಿ ಮ್ಯಾನ್. ಒಂದು ಚಿಕ್ಕ ಸ್ಪ್ರಾಕೆಟ್ ಚೇಂಜ್ ಮಾಡಿದ ತಕ್ಷಣ ಎಷ್ಟೋ ಡಿಫ್ರೆನ್ಸ್ ಇದೆ. ಅವ್ರು ಹೇಳ್ತಿದ್ರು ಚಿಕ್ಕ ಸ್ಪ್ರಾಕೆಟಲ್ಲಿ ಬಂದುಬಿಟ್ಟು ಟೀತ್ಸ್ ಎಲ್ಲ ಬೆಂಡ್ ಆಗಿಬಿಟ್ಟಿದೆ. ಸೊ ಯಾರು ನಿಮಗೆ ಹಾಕ್ಕೊಟ್ಟಿದ್ದು, ಚೈನ್ ವೇರಿಯೇಷನ್ ಆಗ್ತಿದೆ, ಒಂದು ಕಡೆ ಟೈಟ್ ಆಗ್ತಿದೆ, ಇನ್ನೊಂದು ಕಡೆ ಲೂಸ್ ಆಗ್ತಿದೆ ಅಂತ ಅಂದರು. ಸೊ ಗಾಡಿನ ಇಲ್ಲೇ ಬಿಟ್ಬಿಟ್ಟು ಹೋಗಿದ್ದೆ. ಪಕ್ಕ ಫಿಕ್ಸ್ ಆಯಿತು. ಈಗ ನಾವು ಏನು ಮಾಡಬೇಕು ಅಂತಂದರೆ, ಮುಂದೆ ಪೆಟ್ರೋಲ್ ಬಂಕ್ ಇದೆಯಲ್ಲ, ಪೆಟ್ರೋಲ್ ಬಂಕ್ ಹಾಕ್ಸ್ಕೊಂಡು ಮತ್ತೆ ವಾಪಸ್ ಹೋಗೋಣ. ವಾಪಸ್ ಹೋಗಿ ನಮಗೆ ಗೊತ್ತಾಗುತ್ತಲ್ಲ, ಮತ್ತೆ ಓಡಿಸ್ಕೊಂಡು ವಾಪಸ್ ಹೋಗಬೇಕಾದ್ರೆ ಫುಲ್ ಟ್ಯಾಂಕ್ ಮಾಡಿ
1035.71. ಥ್ಯಾಂಕ್ಸ್ ಟು ಅಮರ್ ಅವ್ರಿಗೆ, ಅರುಣ್ ಅವ್ರಿಗೆ, ಆದಮೇಲೆ ಅಲ್ಲಿರೋ ಎಲ್ಲ ಟೆಕ್ನಿಷಿಯನ್ಸ್ಗೆ ತುಂಬ ಚೆನ್ನಾಗಿ ಅಸಿಸ್ಟ್ ಮಾಡಿದ್ರು. ಅಂದರೆ ನಾನು ತೊಗೊಂಡೋಗಿ ಹೇಳಿದೆ 52ಇಂದ 57 ಒಳಗಡೆ ಫುಲ್ ವೈಬ್ರೇಷನ್ ಬರ್ತಿದೆ ಗಾಡಿ, ಬರೀ ಅಲ್ಲಿ ಮಾತ್ರ. ಅದಾದಮೇಲೆ ವೈಬ್ರೇಷನ್ ಇಲ್ಲ ಅಂತ ಹೇಳಿದ್ದಕ್ಕೆ ಅವರು ಎಲ್ಲ ಟೆಸ್ಟ್ ಮಾಡಿ, ಪ್ರತಿಯೊಂದು ಟೆಸ್ಟ್ ಮಾಡಿ ತಗೊಂಬಂದು ಗಾಡಿನ ಕೈಗೆ ಹೂವು ಕೊಟ್ಟಂಗೆ ಕೊಟ್ಟರು. ತುಂಬ ಖುಷಿ ಆಗೋಯ್ತು ನನಗಂತೂ. ಎಲ್ಲೋದ್ರು ಅಮರ್ ಅವರು ಜೂಟ್ ಹೇಳಿರ್ತಾರೆ ಅಂದ್ಕೊತೀನಿ. ಅಮರ್ ಅವರು ಇಲ್ಲೇ ಇದ್ದಾರೆ, ಶರ್ಟ್ ಚೇಂಜ್ ಮಾಡ್ಕೊಂಡು ರೆಡಿಯಾಗಿದ್ದಾರೆ. ಡನ್, ಫಿಕ್ಸ್ಡ್, ಸೂಪರ್. ಹಾಂ, ಅದು ಪೇಮೆಂಟು ಮಾಡಬೇಕಾ? ನಾನು ಹೇಳ್ಬೇಕಲ್ಲ. ನೀವೇ ಹೇಳಿ, ನಿಮ್ಮ ಹೆಸರಲ್ಲೇ ಮಾಡಿಕೊಡ್ತೀನಿ. ಇಷ್ಟು ಚೆನ್ನಾಗಿ ಫಿಕ್ಸ್ ಮಾಡಿದ್ದೀರಾ ಅಂದರೆ ಖುಷಿಯಾಗಿ ಕೊಡಲ್ವಾ? 447. ಓಕೆ, ಆಗಿದೆ ನೋಡಿ. ಥ್ಯಾಂಕ್ ಯು. ಆಗಿದೆ ಬ್ರೋ, ಸಿಗೋಣ. ಥ್ಯಾಂಕ್ ಯು ಸೋ ಮಚ್. ಫೋನ್ ಮಾಡ್ತೀನಿ. ಹಾಂ, ಡೆಫಿನೆಟ್ಲಿ. ಹಾಂ, ಸೊ ಫ್ರಂಟ್ಸ್ ಪಾಕೆಟ್ಟು 150 ರೂಪಾಯಿ ಆ್ಯಂಡ್ ಲೇಬರ್ ಚಾರ್ಜಸ್. ಆಬ್ವಿಯಸ್ಲಿ ಲೇಬರ್ ಚಾರ್ಜಸ್ ಇದಕ್ಕೆ ಪೇ ಮಾಡಲೇಬೇಕು. ಆಲ್ ರೈಟ್ ಸ್ನೇಹಿತರೆ, ಹೋಪ್ ನಿಮಗೆ ಈ ವ್ಲಾಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು. ಒಂದು ವೇಳೆ ಇಷ್ಟ ಆಗಿದ್ರೆ ಡೆಫಿನೆಟಾಗಿ ಲೈಕ್ ಮಾಡಿ ಆ್ಯಂಡ್ ವಿಡಿಯೋಗೊಂದು ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್. ಸಿಗೋಣ ಮತ್ತೆ ಮುಂದಿನ ಎಪಿಸೋಡಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಹ್ಯಾವ್ ಎ ಲವ್ಲಿ ಡೇ ಆ್ಯಂಡ್ ಬಾಯ್.